ಐ ಕ್ಲಾಸ್ ಅಂಡ್ ಐ ಕ್ಲೀಸ್ ಇವತ್ತು ನನ್ನ ಜೊತೆ ಇದ್ದಾರೆ ಅಖಿಲ್ ಅವರು. ಇವರು ಮೈಸೂರಿಂದ, ಇವರು iamyuva.org ಅಂತ ಒಂದು ಸಂಸ್ಥೆಯಿಂದ ಬಂದಿದ್ದಾರೆ. ಇವ್ರದ್ದು ಪೋಸ್ಟ್ ನೀವು ನೋಡಿರ್ಬೋದು ನನ್ನ ಫೇಸ್ಬುಕ್ ಅಲ್ಲಿ. ಇವರು 3,000 ಕಿಲೋಮೀಟರ್ ಬೈಕ್ ಅಲ್ಲಿ ಜಾಥಾ ಹೋಗಿದ್ರು, ವೋಟ್ ಮಾಡೋದ್ರ ಬಗ್ಗೆ ಅರಿವನ್ನ ಮೂಡ್ಸಕ್ಕೆ ಜಾಥಾ ಹೋಗಿದ್ರು. ಹಂಗಾಗಿ ತುಂಬಾ ನನಗಂತೂ ಖುಷಿ ಇದೆ, ಯಾಕಂದ್ರೆ ತುಂಬಾ ಚಿಕ್ಕ ವಯಸ್ಸಲ್ಲಿ ತುಂಬಾ ಅದ್ಭುತವಾದ ಸಾಧನೆ ಮಾಡಿದ್ದಾರೆ. ಯಾಕಂದ್ರೆ ವೋಟ್ ಹಾಕ್ಬೇಕು ತುಂಬಾ ಇಂಪಾರ್ಟೆಂಟ್, ವೋಟ್ ಹಾಕೋದು ಮತ್ತೆ ಯಾರಿಗೆ ವೋಟ್ ಹಾಕೋದು ಮತ್ತೆ ಈ ಜಾತಿ ಮತ ಈ ಭೇದಗಳೆಲ್ಲ ಬಿಟ್ಟು ವೋಟ್ ಹಾಕೋದಿದೆಯಲ್ಲ, ಅದ್ರ ಬಗ್ಗೆ ಅರಿವು ಮೂಡಿಸೋದು ತುಂಬಾನೇ ಇಂಪಾರ್ಟೆಂಟ್ ಇದೆ. ಈಗಲೂ ನೋಡ್ತಾ ಇರ್ಬೋದು ಆಕ್ಟಿವ್ ಪಾಲಿಟಿಕ್ಸ್ ಅಲ್ಲಿ ಜಾತಿ ತುಂಬಾ ಇಂಪಾರ್ಟೆಂಟ್. ಜಾತಿ ಇಲ್ದೇನೆ ಯಾವ ಯಾವ ಕ್ಯಾಂಡಿಡೇಟ್ಗೂ ಟಿಕೆಟ್ ಕೊಡಲ್ಲ, ಆ ಜಾತಿ ಬೆಂಬಲ ಇದ್ರೇನೆ ಕೊಡೋದು. ಹಂಗಾಗಿ ಅಖಿಲ್ ಅವರು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ನನಗೆ ಅನ್ಸುತ್ತೆ. ಅದಕ್ಕೆ ನನ್ಗೆ ಐ ರಿಯಲಿ ಅಪ್ರಿಷಿಯೇಟ್ ಎಮ್, ಕಂಗ್ರಾಚುಲೇಷನ್ಸ್ ಅಖಿಲ್, ತುಂಬಾ ಒಳ್ಳೆ ಕೆಲಸ ಮಾಡಿದ್ದೀರಾ. 3,000 ಕಿಲೋಮೀಟರ್ ಸೈಕಲ್ ಹೊಡೆಯೋದು ಅಷ್ಟು ಸುಲಭ ಅಲ್ಲ. ಕಂಗ್ರಾಚುಲೇಟ್ ಯು. ಇವಾಗ ಹೇಳಿ ನಿಮ್ಮ ಆರ್ಗನೈಸೇಷನ್ ಬಗ್ಗೆ ಎಲ್ಲರಿಗೂ ಒಂದ್ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿ. ಯುವ ಆರ್ಗನೈಸೇಷನ್ ಅಂತ ಆಕ್ಚುಲಿ 2013 ಇಂದ ಫಾರ್ಮ್ ಆಗಿರೋದು, ರಿಜಿಸ್ಟರ್ ಆಗಿರೋದು. ಮೈಸೂರ್ ಬೇಸ್ಡ್ ಕಂಪ್ಲೀಟ್ಲಿ ಸ್ಟೂಡೆಂಟ್ ಆರ್ಗನೈಸೇಷನ್. ಇದು ಬೇಸಿಕ್ ಆಗಿ ಮೈನ್ ಈ ರೂರಲ್ ಏರಿಯಾಸ್ ಅಲ್ಲಿ ಎಲೆಕ್ಟ್ರಿಸಿಟಿ ಇಲ್ದೇ ಇರೋ ವಿಲೇಜಸ್ ಗೆ ನಾವು ಸರ್ವೆ ಮಾಡಿ ಫ್ರೀ ಆಗಿ ಸೋಲಾರ್ ಲೈಟಿಂಗ್ಸ್ ನಾವು ಅದನ್ನ ಇನ್ಸ್ಟಾಲ್ ಮಾಡ್ತೀವಿ. ನಾವೇ ಡಿಸೈನ್ ಡೆವಲಪ್ ಮಾಡಿದೀವಿ. ಹತ್ತಿರ 5 ಇಯರ್ಸ್ ಇಂದ ಈ ಕೆಲಸ ಮಾಡ್ತಾ ಇದೀವಿ. ಆಲ್ಮೋಸ್ಟ್ 360 to 370 ಹೌಸಸ್ ಈಗಾಗಲೇ ನಾವು ಲೈಟ್ ಅಪ್ ಮಾಡಿದೀವಿ. ಸೊ ಬೇಸಿಕಲಿ ರೂರಲ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ಸ್ ಟೇಕ್ ಅಪ್ ಮಾಡ್ತೀವಿ. ಎಲ್ಲಿ ಬರೀ ಮೈಸೂರು ಮಂಡ್ಯದಲ್ಲಿ ಮಾತ್ರ ಅಥವಾ ಬೇರೆ ಎಲ್ಲಾ ಕಡೆನೂ ಮಾಡ್ತೀರಾ ನೀವು? ಇಲ್ಲ ಇಲ್ಲ, ಆಲ್ಮೋಸ್ಟ್ ಕರ್ನಾಟಕ ಅಲ್ಲಿ ಇವಾಗ ಮೇನ್ ಆಗಿ ಜೋಯ್ಡಾ ಅಂತ ಉತ್ತರ ಕರ್ನಾಟಕ ಡಿಸ್ಟ್ರಿಕ್ಟ್ ಅಲ್ಲಿ ಮಾಡಿದೀವಿ. ದಟ್ಸ್ ದಿ ಸೆಕೆಂಡ್ ಮೋಸ್ಟ್ ಬ್ಯಾಕ್ವರ್ಡ್ ಡಿಸ್ಟ್ರಿಕ್ಟ್ ಇನ್ ಕರ್ನಾಟಕ. ಸೊ ಅಲ್ಲಿ ಮಾಡಿದೀವಿ. HD ಕೋಟೆ ಅಂತ ಒಂದಿದೆ ಮೈಸೂರು ಡಿಸ್ಟ್ರಿಕ್ಟ್ ಆಕ್ಚುಲಿ. ಸೊ ಅಲ್ಲಿ ಮಾಡಿದೀವಿ. ನಿಮಗೆ ಫಂಡಿಂಗ್ ಯಾರು ಹೆಲ್ಪ್ ಮಾಡೋದು ನಿಮ್ಮ ಆರ್ಗನೈಸೇಷನ್? ಫಂಡಿಂಗ್ ಅಂದ್ರೆ ಸ್ಟೂಡೆಂಟ್ಸ್ ಗಳೇ ರೇಸ್ ಮಾಡ್ತಾರೆ. ಓಕೆ. ಫಸ್ಟ್ ರೌಂಡ್ ಆಕ್ಚುಲಿ ನಾವು 2014-15 ಟೈಮ್ ಅಲ್ಲಿ ಗುಡ್ವಿಲ್ ಅಂತ ಒಂದು ವೆಬ್ಸೈಟ್ ಇತ್ತು, ಫೇಸ್ಬುಕ್ ಸಪೋರ್ಟ್ಸ್ ತಗೋ ಬರ್ಬೇಕಾಯ್ತು. ಅಂದ್ರೆ ನಮ್ ಕಾಸ್ ನ ನೋಡಿ ಎಷ್ಟ್ ಜನ ಸಪೋರ್ಟ್ ಮಾಡ್ತಾರೆ ಅಂತ ಅದನ್ನ ನೋಡ್ಕೊಂಡು ನಮ್ಗೆ ಕಾಂಟೆಸ್ಟ್ ಇರ್ತಿತ್ತು. ಸೊ 5,000 ನೀವು ತಗೊಂಡ್ರೆ ಆಲ್ಮೋಸ್ಟ್ 2.5 lakhs ಸಿಕ್ಕುತ್ತೆ ಪ್ರೈಸ್ ಮನಿ. ಸೊ ಆಲ್ಮೋಸ್ಟ್ ಅದನ್ನ 6 months ಮಾಡಿ ನಾವು ಹತ್ತಿರ 3 lakhs ಹತ್ತಿರ ರೈಸ್ ಮಾಡಿದ್ವಿ. ಅಂಡ್ ದಟ್ ವಾಸ್ ಅವರ್ ವೆರಿ ಫಸ್ಟ್ ಪ್ರಾಜೆಕ್ಟ್. 100 houses ಲೈಟ್ ಮಾಡಿದ್ವಿ ಜೋಯ್ಡಾ ಡಿಸ್ಟ್ರಿಕ್ಟ್ ಅಲ್ಲಿ. ವೆರಿ ನೈಸ್. ನಾನು ಕಣ್ಣಾರೆ ನನ್ ಮುಂದೆನೆ ಎಂಡ ಬಾಟ್ಲಿ ಮತ್ತೆ ಕಂಪ್ಲೀಟ್ ಕ್ಯಾಶ್ ನ ಡಿಸ್ಟ್ರಿಬ್ಯೂಟ್ ಆಗೋದ್ ನೋಡಿದೆ. ಯಾವಾಗ? ಆಲ್ಮೋಸ್ಟ್ 100. ದಿಸ್ ಇಸ್ ಬಿನ್ ವೇ ಬ್ಯಾಕ್ ಇನ್ 2010. ಯಾ 2010 50-70 ಜನ ಇದ್ರು. ಐ ಗೆಸ್ ಇಟ್ ವಾಸ್ ಅ ಸ್ಮಾಲ್ ವಾರ್ಡ್ ಜನಗಳೇ ಇದ್ರು ಮೋಸ್ಟ್ಲಿ. ದಟ್ ವಾಸ್ ದಿ ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ನಂಗೆ. ನಾವು ಆಕ್ಚುಲಿ ಅಲ್ಲಿ ಹೋಗಿದ್ದು ಲೈಟ್ ಅಪ್ ಮಾಡಕ್ಕೆ ಅಂತ. ದಿಸ್ ವಿ ಸಾ ಅಂಡ್ ಆ ಟೈಮ್ ಇಂದಾನೆ ಆಕ್ಚುಲಿ ಮಾಡೋಣ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಪಾಲಿಟಿಕ್ಸ್ ಈಸ್ ಆಲ್ಸೋ ಮೇಜರ್ ಥಿಂಗ್ ವಿಚ್ ನೀಡ್ಸ್ ಅವರ್ ಅಟೆನ್ಷನ್ ಅಂತ ಆವಾಗ ಆಕ್ಚುಲಿ ಡಿಸೈಡ್ ಮಾಡಿದ್ವಿ. ಓಕೆ. ಅಂಡ್ ಕಾನ್ಸ್ಟೆಂಟ್ಲಿ ಬರ್ತಾ ಬರ್ತಾ ಏನಾಯ್ತು, ನಾವು ಪ್ರಾಜೆಕ್ಟ್ಸ್ ಮಾಡ್ತಾನು ಆಲ್ಮೋಸ್ಟ್ ಒಂದ್ ಪ್ರಾಜೆಕ್ಟ್ ಇವಾಗ ಮೇಜರ್ ಪ್ರಾಜೆಕ್ಟ್ ಟೇಕಪ್ ಮಾಡಿದ್ರೆ 50-60 ಸ್ಟೂಡೆಂಟ್ಸ್ ಗಳು ಹೋಗ್ತಾರೆ. ಹೋಗಿ ಒಂದೇ ದಿನದಲ್ಲಿ ಅಷ್ಟು ಮನೆಗಳನ್ನ ಲೈಟ್ ಅಪ್ ಮಾಡಿ ಮುಗಿಸ್ತಾರೆ. ಲೋಕಲೈಟ್ಸ್ ನಾವು ಪ್ರಿಫರ್ ಮಾಡ್ತೀವಿ, ಯಾಕಂದ್ರೆ ಅವ್ರಿಗೆ ಆಕ್ಚುಲ್ ಆಗಿ ರೋಡ್ ರಸ್ತೆ ಎಲ್ಲ ಹೇಗೆ ಅಂತ ಗೊತ್ತಿರುತ್ತೆ, ಆಕ್ಚುಲ್ ಮ್ಯಾಪ್ ಗೊತ್ತಿರುತ್ತೆ ವಿಲೇಜ್ ಬೇಸ್ಡ್. ಓಕೆ. ಸೊ ಅವರು ನಮ್ಗೆ ಕರ್ಕೊಂಡು ಹೋಗಿ ತೋರಿಸ್ತಾರೆ ಈ ಮನೆಗಳಲ್ಲಿ ಇಲ್ಲ ಅಂತ. ಬಟ್ ಮೋಸ್ಟ್ ಆಫ್ ದಿ ಟೈಮ್ ನಾವು ಹೆಂಗೆ ಸೋತೋಗ್ತೀವಿ ಅಂದ್ರೆ, ದೀಸ್ ಪೀಪಲ್ ಆರ್ ದಿ ಪಾರ್ಟಿ ವರ್ಕರ್ಸ್ ಆಫ್ ಸಮ್ ಮೇಜರ್ ಪಾರ್ಟೀಸ್. ನಿಮ್ ಸ್ಟೂಡೆಂಟ್ಸ್ ಕೂಡ ಅಲ್ಲ ಅಲ್ಲ ಅಲ್ಲ, ಯಾರು ನಮ್ನ ಕರ್ಕೊಂಡು ಕರ್ಕೊಂಡು ಹೋಗ್ತಾರೆ ವಿಲೇಜ್ ಲೋಕಲೈಟ್ಸ್. ಓಕೆ ಓಕೆ. ಸೊ ಏನಾಗುತ್ತೆ, ನಾವು ಹೋಗಿ ಅಲ್ಲಿ ಲೈಟ್ ಅಪ್ ಮಾಡೋದು ನಾವೇನ್ ಎನ್ಸ್ಕೋತೀವಿ ವಿ ಆರ್ ಡೂಯಿಂಗ್ ಇಟ್ ಅಂತ. ಬಟ್ ದೆನ್ ಒನ್ಸ್ ಇಟ್ ಗೆಟ್ಸ್ ಓವರ್, ದೀಸ್ ಪೀಪಲ್ ಗೋ ಅರೌಂಡ್ ಟು ಆಲ್ ಆಫ್ ದೀಸ್ ಹೌಸಸ್. ಅವ್ರ ಹತ್ರ ಹೋಗಿ ಹೇಳ್ತಾರೆ, ನೋಡಿ ಇದು ನಮ್ಮ ಅಣ್ಣವ್ರು ಮಾಡಿಸಿರೋದು, ಈ ಲೋಕಲ್ MLA ಮಾಡಿಸಿರೋದು, ನೆಕ್ಸ್ಟ್ ಟೈಮ್ ಎಲೆಕ್ಷನ್ಸ್ ಗೆ ಇವ್ರಿಗೆ ವೋಟ್ ಕೊಡಿ, ಈ ತರ ಇನ್ನು ಮಾಡ್ತಾರೆ ಅಂತ. ಸೊ ನಮ್ ಹಾರ್ಡ್ ವರ್ಕ್ ನಾವು ಮಾಡ್ತಿದೀವಿ, ಸ್ಟಾರ್ಟಿಂಗ್ ಫ್ರಮ್ ರೇಸಿಂಗ್ ಫಂಡ್ಸ್, ಪ್ರೊಕ್ಯೂರಿಂಗ್ ಮೆಟೀರಿಯಲ್ಸ್, ಟೇಕಿಂಗ್ ಇಟ್ ಟು ದಿ ಸ್ಪಾಟ್ ದೇರ್, ಅದನ್ನ ಫಿಕ್ಸ್ ಮಾಡೋದು, ವಾಲಂಟಿಯರ್ಸ್ ನ ಕರ್ಕೊಂಡು ಹೋಗೋದು, ಇದೆಲ್ಲ ಕೆಲಸ ಮುಗಿಸ್ಕೊಂಡು ಲಾಸ್ಟ್ ಆಗಿ ಅಡ್ವಾಂಟೇಜ್ ತಗೊಳ್ತಿರೋದು ದಟ್ ಪರ್ಟಿಕ್ಯುಲರ್ ಪೊಲಿಟಿಕಲ್ ಗೈ ದೇರ್. ಹೆಂಗೆ ಅಂದ್ರೆ ಬಾಳೆಹಣ್ಣು ಕೋತಿ ತಿನ್ನುತ್ತೆ, ಆಮೇಲೆ
ಮೇಕೆಗೆ ಒರ್ಸುತ್ತಲ್ಲ ಅದೇ ತರ. ಆದ್ರೆ ಇದು ಒಳ್ಳೆ ತರ ನೀವೇನೋ ಕೆಲಸ ಮಾಡ್ತೀರಾ, ಬಟ್ ಅದ್ರ ಕ್ರೆಡಿಟ್ಸ್ ಎಲ್ಲ ಪೊಲಿಟಿಕಲ್ ಪಾರ್ಟಿ ಬಿಟ್ಟಿಯಾಗಿ ತಗೊಳತ್ತೆ. ಬರೋ ಫಂಡ್ಸ್ ಅನ್ನ ಅವ್ರು ಸರಿಯಾಗಿ ಉಪಯೋಗಿಸ್ಕೊಳಲ್ಲ. ನೀವೆಲ್ಲ ಕಷ್ಟಪಟ್ಟು ಒಂದು ಆರ್ಗನೈಸೇಷನ್ NGO ಮಾಡೋದನ್ನೆಲ್ಲ ಅವ್ರ ತೆಕ್ಕೆಗೆ ಹಾಕೊಳೋದು, ನಾವು ಮಾಡಿದ್ದು ನಾವು ಮಾಡಿದ್ದು. ಈ ಪುಂಗಿ ಊದೋದು ಅಂತಾರಲ್ಲ, ಅದಕ್ಕೆ ಈ ಪುಂಗಿ ಊದೋದು. ಇದು ಹೇಳ್ತಾ ಇರ್ತಾರಲ್ಲ, ಸಿಡಿ ಬಿಡ್ತೀನಿ ಸಿಡಿ ಬಿಡ್ತೀನಿ ಅಂತ, ಅವ್ರ ಬುಟ್ಟಿ ಒಳಗೆ ಆಗಿರುತ್ತೆ. ನಾನು ಯಾವ ಬಿಡ್ತೀನಿ ಯಾವ ಬಿಡ್ತೀನಿ ಅಂತ ಆ ಬುಟ್ಟಿ ಒಳಗೆ ಆ ಊರಲ್ಲ ಏನೂ ಇರಲ್ಲ. ಇವ್ರು ಬರೀ ಪುಂಗಿ ಊದ್ತಾ ಇರ್ತಾರೆ ಅಷ್ಟೇ, ನಾವು ಕೆಲಸ ಮಾಡ್ತೀವಿ ಕೆಲಸ ಮಾಡ್ತೀವಿ ಅಂತ. ಪುಂಗಿ ದಾಸ್ ನನ್ ಮಕ್ಳು ಎಲ್ಲಾರು. ನೀವು ಇವಾಗ ಸೈಕಲ್ ಜಾಥಾ ಸ್ಟಾರ್ಟ್ ಮಾಡಿದ್ರಿ, ಅದಕ್ಕೆ ನೀವು ಫಂಡ್ಸ್ ನ ನೀವು ಪೇಟ್ರಿಯಾನ್ ಅಲ್ಲಿ ರೈಸ್ ಮಾಡ್ತಾ ಇದ್ರಲ್ವಾ, ಹೆಂಗ್ ರೈಸ್ ಮಾಡಿದ್ರಿ ಫಂಡ್ಸ್ ನ ಅದಕ್ಕೆ? ಇಲ್ಲ, ಫಂಡ್ಸ್ ಇವಾಗ ಆಲ್ಮೋಸ್ಟ್ 50% ನಮ್ಮ ಅಕ್ಕ ಕೊಟ್ಲು. ಬೆಂಗಳೂರಲ್ಲಿ ವರ್ಕ್ ಮಾಡ್ತಿದ್ದಾರೆ. ಆಸ್ ಐ ಸೆಡ್, ನಮ್ದು ಲಾಸ್ಟ್ ಏನು ಬಿಸ್ನೆಸ್ ಅಲ್ಲಿ ಏನ್ ಇದಾಗಿತ್ತು, ಸೊ ಅದ್ರ ಮೆಟೀರಿಯಲ್ಸ್ ಎಲ್ಲ ಸ್ವಲ್ಪ ಇತ್ತು, ಅದನ್ನ ಇದ್ ಕೊಟ್ಟು ಅದರಿಂದ ಬಂದಿರೋ ಫಂಡ್ಸ್ ನ ಇದ್ ಮಾಡಿದ್ವಿ. ಒಂದ್ ನಿಮಿಷ ಒಂದ್ ಆಡ್ ಮಾಡ್ತೀನಿ. ಇದೇ ಏನಾದ್ರು ಬೇರೆ ದೇಶದಲ್ಲಿ ನಡೆದಿದ್ರೆ ಈ ಕೂಡ ಗಾಟ್ ಲೈಕ್ ಪ್ಲೆಂಟಿ ಆಫ್ ಫಂಡ್ಸ್, ಆದ್ರೆ ನಾವೇನು ಮಾಡಕ್ ಆಗಲ್ಲ. ನಮ್ ಕರ್ನಾಟಕ ಮೈಂಡ್ ಸೆಟ್ ಅಥವಾ ಇಂಡಿಯನ್ ಮೈಂಡ್ ಸೆಟ್ ಇರೋದೇ ಹಂಗೆ, ಏ ನಾನೇನಕ್ಕೆ ನಾನು ಮಾಡಲ್ಲ ಅವನು ಮಾಡೋದ್ ಬೇಡ, ನಾವಿಬ್ರು ಆರಾಮಾಗಿದ್ ಬಿಡೋಣ. ಹೆಂಗೆ ಅಂದ್ರೆ ನೀನು ಓಟ್ ಹಾಕ್ಬೇಡ ನಾನು ಓಟ್ ಹಾಕಲ್ಲ, ನೀನು ಒಳ್ಳೆ ಕೆಲಸ ಮಾಡಬೇಡ ನಾನು ಮಾಡಲ್ಲ, ನಾನು ಕಾಂಟೆಂಟ್ ಮಾಡಲ್ಲ ನೀನು ಮಾಡ್ಬೇಡ, ಏನು ಮಾಡೋದ್ ಬೇಡ. ಯಾವನಾದ್ರು ಬೇರೆಯವನ್ ಮಾಡ್ತಾನೆ ಮಜಾ ತಗೊಂಡ್ ಸುಮ್ನೆ ಇದ್ಬಿಡು, ಆ ಟೈಪ್ ಏನು ಮಾಡಕ್ಕಾಗಲ್ಲ. ಪ್ರಾಬ್ಲಿ ಚೇಂಜ್ ಆಗತ್ತೆ, ಇನ್ನೊಂದು 10-20 ವರ್ಷಕ್ಕೆ ಚೇಂಜ್ ಆಗತ್ತೆ. ಮುಂಚೆ ಹೆಂಗಿತ್ತು ಇವಾಗ ಟ್ರಾನ್ಸ್ಫಾರ್ಮ್ ಆಗ್ತದೆ ನೋಡಿ. ಇವಾಗ ಎಲ್ಲ ಜಾಥಾ ಎಲ್ಲ ಹೋಗ್ತಾ ಇದಾರೆ, ಅಕ್ಕಿಲ್ ಅವ್ರು ಹೇಳಿದ್ರೆ 3000 ನನ್ ಪ್ರಕಾರ ಯಾರು ಹೋಗಿಲ್ಲ ಇದುವರೆಗು. ನೀವೇ ಮೊದಲನೇ ಬಾರಿ ಈ ಪರ್ಪಸ್ಗೋಸ್ಕರ ಹೋಗಿರೋದು, ನನ್ಗೆಲ್ಲೂ ಕಿವಿಗೆ ಬಿದ್ದಿಲ್ಲ. ಅಟ್ಲೀಸ್ಟ್ ನಾನು ನ್ಯೂಸ್ ಪೇಪರ್ ಅಲ್ಲಿ ಓದಿಲ್ಲ, ನಿಮ್ದೇ ನಾನು ಆರ್ಟಿಕಲ್ ಓದಿದ್ದು ನ್ಯೂಸ್ ಪೇಪರ್ ಅಲ್ಲಿ. ಪ್ರಾಬ್ಲಿ ಇದೆ ಇವಾಗ ನೀವ್ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ ಜಾಥಾನ? ಜಾಥಾ ಮೈಸೂರಿಂದ. ಓಕೆ. ಗಾಂಧಿ ಸ್ಕ್ವೇರ್ ಅಂತ ಒಂದ್ ಪ್ಲೇಸ್ ಇದೆ, ಸೊ ಅಲ್ಲಿಂದ 12th of February ಸ್ಟಾರ್ಟ್ ಮಾಡಿದೆ. ಅದು ಡೇಟ್ ಯಾಕಂದ್ರೆ ನ್ಯಾಷನಲ್ ಯೂತ್ ಡೇ ದಿನ, ಸೊ February 12th ಸ್ಟಾರ್ಟ್ ಮಾಡಿದೆ. ಆಲ್ಮೋಸ್ಟ್ 29 days, 29 ತಗೊಂಡು 28 ಡಿಸ್ಟ್ರಿಕ್ಟ್ಸ್ ಕವರ್ ಮಾಡಿದೆ ಔಟ್ ಆಫ್ 30 ಡಿಸ್ಟ್ರಿಕ್ಟ್ಸ್. ಓಕೆ, ಯಾವ್ದು ಎರಡು ಬಿಟ್ಟಿ ಹೇಳ್ಬಿಡಿ. ಕೋಲಾರದು ಲಾಸ್ಟ್, ಕೋಲಾರ ಮತ್ತೆ ಮೈಸೂರು ಕೆಳಗಡೆ ಚಾಮರಾಜನಗರ ಅಂತ. ಯಾಕೆ ಅಲ್ಲಿ ಹೋದ್ರೆ ನೀವು ಪಾಲಿಟಿಷಿಯನ್ ಆಗಲ್ಲ ಅಂತನಾ? ಚಾಮರಾಜನಗರ್ಗೆ ಹೋದ್ರೆ ಸತ ಬಿಡ್ತಾರೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಹಂಗಲ್ಲ. ಆಕ್ಚುಲಿ ಕೋಲಾರ್ಗೆ ಹೋಗ್ತಿದ್ರೆ ಐ ವುಡ್ ಹ್ಯಾವ್ ಗಾಟ್ ಮೋರ್ ಅಪ್ರಿಸಿಯೇಷನ್. ಅಂದ್ರೆ ಡಿ ಕೆ ರವಿ ಕೇಸ್ ಗೊತ್ತಿದೆಯಲ್ಲ, ಗೊತ್ತು ಹೇಳಿ. ಆ ಕೇಸ್ ಸ್ವಲ್ಪ ತುಂಬಾನೇ ಮೋಟಿವೇಟೆಡ್ ಅಲ್ಲಿ ಜನ ಅದ್ರ ಬಗ್ಗೆ. ಸೊ ಐ ಆಲ್ಸೋ ಟುಕ್ ದಿ ಸೇಮ್ ಕೇಸ್ ಆಫ್ DYSP ಗಣಪತಿ, ವಾಸ್ ಆಲ್ಸೋ ಪೊಲೀಸ್ ಆಫೀಸರ್. ಸೊ ಚಾಮರಾಜ್ ಅಂದ್ರೆ ಈ ಎಂಡ್ ಮೂಮೆಂಟ್ಸ್ ಅಲ್ಲಿ ಸ್ವಲ್ಪ ಮನೆಯಲ್ಲಿ ಇದಾಯ್ತು ಅಂತ, ಆಲ್ಮೋಸ್ಟ್ 29 days ಹೊರಗಡೆ ಇದ್ದಲ್ಲ, ಮನೆಯಲ್ಲಿ ಸ್ವಲ್ಪ ಇದಾಯ್ತು ಅಂತ ಬೇಗ ಮನೆಗೆ ಬರ್ಬೇಕಾಯ್ತು. ನೀವು ಜಾಥಾ ಮಾಡ್ಬೇಕಾದ್ರೆ ವಾಸ್ತವ್ಯ ಎಲ್ಲಿ ಹುಡ್ತಾ ಇದ್ರಿ? ಆಲ್ಮೋಸ್ಟ್ ಚೀಪ್ ಹೋಟೆಲ್ಸ್ ನಾನು ನೋಡ್ಕೊಳ್ತಿದ್ದೆ, 100-150 ಅಲ್ಲಿ ವರ್ಕ್ಔಟ್ ಆಗ್ತಿತ್ತು. ಕೆಲವು ಕಡೆ ಸಿಗ್ತಾ ಇರ್ಲಿಲ್ಲ, ಅಲ್ಲಿ ಆಲ್ಮೋಸ್ಟ್ 350 ತನಕ ಹೋಗ್ತಿತ್ತು ರೇಟ್ಸ್. ಜಾಥಾ ಹೋದ್ರಿ, ನೀವು ಜನಗಳ ಜೊತೆ ಎಲ್ಲ ಮಾತಾಡ್ತಾ ಇದ್ರಿ, ಯಾವ ಯಾವ ತರ ಜನಗಳನ್ನ ನೀವು ಮಾತಾಡ್ತಿದ್ರಿ? ವೋಟ್ ಹಾಕಿ ಅಂತ ಹೇಳ್ತಾ ಇದ್ರಲ್ವಾ ನೀವು, ಈ ಜಾತಿ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಅರಿವು ಮೂಡಿಸ್ತಾ ಇದ್ರಿ ನೀವು ಮಾತಾಡ್ಬೇಕಾರೆ, ಆನ್ ಆವ್ರೇಜ್ ಪರ್ ಡೇ ಎಷ್ಟು ಜನನ ನೀವು ಮಾತಾಡಿಸ್ತಾ ಇದ್ರಿ, ಮತ್ತೆ ಯಾವ ಕ್ಲಾಸ್ ಆಫ್ ಪೀಪಲ್ನ ಮಾತಾಡಿಸ್ತಾ ಇದ್ರಿ? ಡಿಪೆಂಡ್ ಆಗುತ್ತೆ, ಇವಾಗ ದೇ ಆರ್ ರಿಚ್ ಪೀಪಲ್ ಅಥವಾ ಪುವರ್ ಪೀಪಲ್ ಅಥವಾ ಸ್ಟ್ರೀಟ್ ಅಲ್ಲಿ ಇದ್ರು ಹೋಮ್ಲೆಸ್ ಪೀಪಲ್, ಈ ತರ ಎಲ್ಲ ಡಿವಿಷನ್ಸ್ ಇದೆ. ಒಬ್ಬೊಬ್ರದ್ದು ಎಜುಕೇಶನ್ ಲೆವೆಲ್, ಥಿಂಕಿಂಗ್ ಲೆವೆಲ್ ಎಲ್ಲ ಬೇರೆ ಬೇರೆ ತರ ಇರುತ್ತೆ. ನೀವು ಯಾವ ಯಾವ ವರ್ಗಕ್ಕೆ ನೀವು ಮಾತಾಡಿಸ್ತಾ? ಪರ್ ಡೇ ಆಲ್ಮೋಸ್ಟ್ 70-80 ಕಿಲೋಮೀಟರ್ಸ್ ಕವರ್ ಮಾಡ್ತಾ ಇದ್ದೆ. ಆಲ್ಮೋಸ್ಟ್ ಅಂದ್ರೆ 10 kilometers ಗೆ 1 hour ಅಂತ ತಗೊಂಡ್ರೆ ಪರ್ ಡೇ ಅಲ್ಲಿ ಆಲ್ಮೋಸ್ಟ್ ಒಂದು 10 hours ಅಂತ ಇದೆ. 7 ಸ್ಟಾರ್ಟ್ ಮಾಡಿದ್ರೆ ಒಂದು 5:30 ಕ್ಲೋಸ್ ಡೌನ್ ಮಾಡ್ತಿದ್ದೆ. ಈ ಸ್ಪ್ಯಾನ್ ಆಫ್ ಟೈಮ್ ಅಲ್ಲಿ ಅಬ್ಬಬ್ಬ ಅಂದ್ರೆ ನಾನೊಂದು 5-10 ಮೀಟ್ ಮಾಡ್ತಿದ್ದೆ. ಅದರಲ್ಲಿ ಅವ್ರ ಒಪಿನಿಯನ್ಸ್ ಕೊಡೋರು ತುಂಬಾ ಕಮ್ಮಿ ಜನ ಸಿಕ್ಕಿದ್ರು. ಬಟ್ ದೆನ್ ಬೇರೆ ಬೇರೆ ಪ್ಲೇಸಸ್ ಅಲ್ಲಿ ಬೇರೆ ಬೇರೆ ಪ್ರಾಬ್ಲಮ್ಸ್ ಇದೆ, ದೇ ವೆರಿ ಯುನೀಕ್ ಟು ಈಚ್ ಅಂಡ್ ಎವ್ರಿ ಡಿಸ್ಟ್ರಿಕ್ಟ್. ಇವಾಗ ಫಾರ್ ಎಕ್ಸಾಂಪಲ್ ನಾನು ದಕ್ಷಿಣ ಕನ್ನಡ ಆ ಕಡೆ ಹೋದ್ರೆ ಇಟ್ ವಾಸ್ ಅಬೌಟ್ ಫಿಶರ್ಮ್ಯಾನ್, ಅಲ್ಲಿ ಹೇಗೆ ಪೋರ್ಟ್ ನೆಲ್ಲ ಇನ್ನೂ ಎಷ್ಟು ಡೆವಲಪ್ ಮಾಡ್ಬೋದು. ಲೈಕ್ ಮುಂಬೈ ಪೋರ್ಟ್ ಇದೆ, ವಿಶಾಖಪಟ್ಟಣಂ ಪೋರ್ಟ್ ಇದೆ, ಬಟ್ ಮ್ಯಾಂಗ್ಳೂರ್ ಪೋರ್ಟ್ ಅಷ್ಟೊಂದು ಇಂಪ್ರೂವೈಸ್ ಆಗಿಲ್ಲ. ಇಂಪ್ರೂವೈಸ್ ನಾವು ಮ್ಯಾಂಗ್ಳೂರ್ ಪೋರ್ಟ್ ಬಗ್ಗೆ ಕೇಳಿದ್ದು ಐ ಗೆಸ್ ಲಾಸ್ಟ್ ಟೈಮ್ ಗವರ್ಮೆಂಟ್ ಶಿಪ್ ಮಾಡಿತ್ತು ನೋಡಿ ಮೈನಿಂಗ್ ಇದನ್ನೆಲ್ಲ ಐರನ್ ಓರ್ಸ್ ಚೈನಾಗೆ, ದಟ್ ವಾಸ್ ಥ್ರೂ ಮ್ಯಾಂಗ್ಳೂರ್ ಪೋರ್ಟ್. ಸೊ ಆವಾಗ ಮೋಸ್ಟ್ಲಿ ನಾವು ಕೇಳಿರ್ತೀವಿ ಅದ್ರ ಬಗ್ಗೆ. ಬಟ್ ದೆನ್ ಅದನ್ನ ಇನ್ನು ಇಂಟರ್ನ್ಯಾಷನಲ್ ಟ್ರೇಡ್ಸ್ ಮಾಡೋ ಹಾಗೆ ನಾವು ಅದನ್ನ ಇಂಪ್ರೂವ್ ಮಾಡ್ಬೋದು.
ಸೊ ದಾಟ್ ವಾಸ್ ದಿ ಬೇಸಿಕ್ ಇಶ್ಯೂ ಓವರ್ ದೇರ್. ಮತ್ತೆ ಒಂದ್ ಸ್ವಲ್ಪ ಮೇಲೆ ಹೋದ್ರೆ ಉತ್ತರ ಕನ್ನಡ ಡಿಸ್ಟ್ರಿಕ್ಟ್, ಈ ಡಿಸ್ಟ್ರಿಕ್ಟ್ ಎಲ್ಲ ಸ್ವಲ್ಪ ಕಮ್ಯುನಲಿ ಡೆನ್ಸ್ ಡಿಸ್ಟ್ರಿಕ್ಟ್. ಇಲ್ಲಿ ರಿಲಿಜಿಯನ್ ಇಲ್ಲಿ ತುಂಬಾನೇ ಸ್ಟ್ರಾಂಗ್ ಹೋಲ್ಡ್ ಇರುತ್ತೆ. ಸೊ ಕ್ಲಾಶಸ್ ಬಿಟ್ವೀನ್ ಭಟ್ಕಲ್ ಪೀಪಲ್ ಅಂಡ್ ಸಿರ್ಸಿ ಈ ಕಡೆ, ಈ ಪ್ಲೇಸಸ್ ಎಲ್ಲ ಒಂದ್ ಸ್ವಲ್ಪ ಕಮ್ಯುನಲಿ ಡೆನ್ಸ್ ಪೀಪಲ್ ಇದ್ರು. ಸೊ ಇವರು ಅದ್ರ ಬಗ್ಗೆನೆ ಮಾತಾಡ್ತಿದ್ರು. ಇನ್ನು ಮೇಲೆ ಹೋದ್ರೆ ಅಂದ್ರೆ ಇವಾಗ ಅಲ್ಲಿ ಹೇಗಂದ್ರೆ ಒಬ್ಬ ಯಾವ್ದಾದ್ರು ಆಕ್ಟಿವಿಸ್ಟ್ ಇರ್ತಾನೆ, ಹಿಂದೂ ಔಟ್ಫಿಟ್ ಆಕ್ಟಿವಿಸ್ಟ್ ಇರ್ತಾನೆ, ಅವ್ ಪರೇಶ್ ಮೆಹ್ತಾ ಅಂತ ಒಂದು ಕೇಸ್ ಕೇಳಿರ್ತೀವಿ. ಸೊ ಅವ್ರದ್ದು ಹೇಗೆ ಲೈಕ್ ಮರ್ಡರ್ ಮಾಡಿ ಹೇಗೆ ಇದ್ ಮಾಡಿದಾರೆ ಅದ್ರ ಬಗ್ಗೆ ತುಂಬಾ ಜನ ಮಾತಾಡಿದ್ರು. ಬಟ್ ದೆನ್ ಅದೇ ಕಾನ್ಸ್ಟಿಟ್ಯೂಯೆನ್ಸಿಲಿ ಇನ್ನೊಂದು ಮುಸ್ಲಿಂ ಹುಡುಗನು ಐ ಮೀನ್ ಮರ್ಡರ್ ಮಾಡಿದ್ರು. ಸೊ ನಂಗ್ ನೆನ್ಸ್ಕೊಂಡಿರೋ ಹಂಗೆ ಇದನ್ನ ಪೊಲಿಟಿಕಲ್ ಮೈಲೇಜ್ ತಗೊಳ್ಳೋರೆ ತುಂಬಾ ಜನ ಇರ್ತಾರೆ. ಎಕ್ಸಾಕ್ಟ್ಲಿ, ಹೌದು. ಬಿಕಾಸ್ ನೀವು ಒಂದು ಎಕನಾಮಿಕ್ ಫ್ರಂಟ್ ಅಲ್ಲಿ ನಿಮ್ಮ ಡಿಬೇಟ್ ಮಾಡಿ ಸೋಲ್ಸೋದು ಕಷ್ಟ. ಐ ಮೀನ್ ಎಕನಾಮಿಕ್ ಇದರಲ್ಲಿ ನಿಮ್ನ ಅಂದ್ರೆ ಏನು ಮಾಡೇ ಇರಲ್ಲ, ಕೆಲ್ಸನೇ ಮಾಡಿರಲ್ಲ. ಸೊ ಎಕನಾಮಿಕ್ ಫ್ರಂಟ್ ಅಲ್ಲಿ ನೀವು ಡಿಬೇಟ್ ಮಾಡಕ್ ಆಗಲ್ಲ. ದಿ ಓನ್ಲಿ ಥಿಂಗ್ ಇಸ್ ಸೋಷಿಯಲ್ ಫ್ರಂಟ್ ಅಲ್ಲಿ ನೀವು ಡಿಬೇಟ್ ಮಾಡ್ತೀರಾ. ಸೊ ಸೋಷಿಯಲ್ ಫ್ರಂಟ್ ಅಲ್ಲಿ ಜನ ಇಮೋಷನಲ್ ಆಗ್ತಾರೆ ರಿಲಿಜನ್. ಸೊ ಅದ್ ಬೇಸ್ಡ್ ತುಂಬಾನೇ ವೋಟ್ ಬ್ಯಾಂಕ್ಸ್ ಫೆಚ್ ಮಾಡ್ತಾರೆ ಅದರಿಂದ. ಆದ್ರೆ ನೆಕ್ಸ್ಟ್ ಅದರಿಂದ ಔಟ್ಕಮ್ ಆಗಿ ಅವ್ರಿಗೆ ಜಸ್ಟಿಸ್ ಸಿಕ್ಕುತ್ತೋ ಇಲ್ವೋ ಅದು ಯಾರು ಇದ್ ಮಾಡಲ್ಲ ಒನ್ಸ್ ದಿ ಎಲೆಕ್ಷನ್. ಸೊ ಮತ್ತೆ ಇನ್ನೊಂದು ನಾರ್ಮಲ್ ಹೇಗಿದೆ ಆ ಕೇಸ್ ನ ಅದೇ ತರ ಹೇಳಲ್ಲ. ಇಫ್ ಯು ಹರ್ಡ್ ಆಫ್ ದಿಸ್ ಐಟಿ ಸೆಲ್ಸ್ ಆಫ್ ಪೊಲಿಟಿಕಲ್ ಪಾರ್ಟೀಸ್, ಇವರೆಲ್ಲ ಫೇಕ್ ನ್ಯೂಸ್ ಮಾಡೋದ್ರಲ್ಲಿ ಎತ್ತಿದ ಕೈ. ಫೇಕ್ ನ್ಯೂಸ್, ಫೇಕ್ ನ್ಯೂಸ್ ಅಂದ್ರೆ ಸುಳ್ಳು ಸುಳ್ಳಾಗಿ ಏನೋ ಒಂದು, ಇವಾಗ ಇಲಿ ಹೋದಲ್ಲಿ ಹುಲಿ ಹೋಯ್ತು ಅಂತ ಹೇಳ್ತಾರೆ ನೋಡಿ. ಎಕ್ಸಾಕ್ಟ್ಲಿ, ಈ ಒಂದ್ ಕೇಸ್ ಮರ್ಡರ್ ಆಯ್ತು ಅಂತ ಹೇಳಿದ್ರೆ ಅದನ್ನ ಇಂಡಿಯನ್ ಪಿನಲ್ ಕೋಡ್ ಪ್ರಕಾರ ಹೇಗ್ ಪ್ರೊಸೀಜರ್ಸ್ ಇದೆ ಅದನ್ನ ಇನ್ವೆಸ್ಟಿಗೇಟ್ ಮಾಡೋದು ಹಾಗ್ ಮಾಡ್ಬೇಕು. ಬಟ್ ನೀವು ಅಟ್ಯಾಚ್ ರಿಲಿಜನ್ ಟು ಇಟ್, ಎಕ್ಸಾಕ್ಟ್ಲಿ, ಅವಾಗ ಪೊಲಿಟಿಕ್ಸ್ ಸ್ಟಾರ್ಟ್ ಆಗುತ್ತೆ ಅದ್ರ ಮೇಲೆ. ಓಕೆ, ಸೊ ಇವರು ಅದನ್ನೇನ್ ಮಾಡ್ತಾರೆ ಪೊಲಿಟಿಕಲ್ ಗೇನ್ಸ್ ಗೋಸ್ಕರ ಕಂಪ್ಲೀಟ್ ಅಟ್ಮೋಸ್ಫಿಯರ್ ನೇ ಚೇಂಜ್ ಮಾಡ್ತಾರೆ. ಎಕ್ಸಾಕ್ಟ್ಲಿ. ಸೊ ನಮ್ ಹುಡುಗನ್ ಸಾಯಿಸಿದಾರೆ ಇವರು, ನೀವೆಲ್ಲ ಹಿಂದೂಗಳೇ ಆಗಿದ್ರೆ ನಮ್ಗೆ ಓಟ್ ಕೊಡಿ, ಮುಸ್ಲಿಂ ಆಗಿದ್ರೆ ಅಲ್ಲನ್ ಆತರ ಕಂಪ್ಲೀಟ್ ಅವ್ರದೆಲ್ಲ ಸ್ಪೀಚಸ್ ಕೇಳ್ಬೇಕು. ಇಟ್ಸ್ ಆಲ್ ನೀವಿದ್ರ ಆ ಸ್ಪೀಚ್ ಎಲ್ಲ ನಡಿಬೇಕಾರೆ ಅದೆಲ್ಲ ಕೇಳಿಸ್ಕೊಂಡಿದ್ರ ನೀವು? ಇಲ್ಲ, ನನ್ಗಂದ್ರೆ ಅಥವಾ ಅವ್ರ ವೇ ಆಫ್ ಕನ್ವೇಯಿಂಗ್ ಆತರ ಇತ್ತು ಅಂತ ನೀವ್ ಹೇಳ್ತಾರೆ ಅದು. ವೇ ಆಫ್ ಕನ್ವೇಯಿಂಗ್ ಅವರು ಅಂದ್ರೆ ಅಷ್ಟು ಮೋಟಿವೇಟೆಡ್ ಆಗಿದ್ದಾರೆ ಇದ್ರಲ್ಲಿ. ಜಸ್ಟ್ ಟು ಆಡ್ ಅ ಪಾಯಿಂಟ್, ಇವಾಗ ಅಖಿಲ್ ಅವರು ಅದನ್ನ ತೆಗೆದ್ರು, 1951 ಪೀಪಲ್ ರೆಪ್ರೆಸೆಂಟೇಷನ್ ಆಕ್ಟ್, ಇಂಡಿಯನ್ ಆಕ್ಟ್ ಏನಿದೆ ಅದ್ರ ಪ್ರಕಾರ ನೀವು ಯಾರು ಜಾತಿ ಇದು ಜಾತಿ ಮತ ಇದನ್ನೆಲ್ಲ ಹೇಳಿ ನೀವು ಓಟ್ನ ಕೇಳಂಗಿಲ್ಲ, ಎಕ್ಸೆಪ್ಟ್ ಹಿಂದೂಯಿಸಂ ಹಿಂದುತ್ವ. ಅದು ಬೇರೆ ವಿಡಿಯೋನ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಅದು 1996 ನಲ್ಲಿ ಒಂದು ಕೇಸ್ ಇತ್ತು, ಅದ್ರ ಬಗ್ಗೆ ನಾನು ಮಾತಾಡ್ಬೇಕಾಗತ್ತೆ, ತುಂಬಾ ಲೆಂತ್ ಓಡುತ್ತೆ ವಿಡಿಯೋ. ಅದನ್ನ ಬೇರೆ ವಿಡಿಯೋನಲ್ಲಿ ನಾನು ಏನಾದ್ರು ಟೈಮ್ ಸಿಕ್ಕರೆ ಮಾಡಕ್ಕೆ ಟ್ರೈ ಮಾಡ್ತೀನಿ. ಜಸ್ಟ್ ನಿಮ್ಗೆ ಹೇಳ್ತಾರದು, ಯಾರು ನಿಮ್ಗೆ ರಿಲಿಜನ್ ಹೆಸರಲ್ಲಿ ಇನ್ನೇನು ಮತ ಈ ಈ ತರ ಬೇಸಿಸ್ ಮೇಲೆ ಯಾರು ಓಟ್ ಕೇಳಿದ್ರೆ ಅದು ಅಗೇನ್ಸ್ಟ್, ಅದು ಪೀಪಲ್ ರೆಪ್ರೆಸೆಂಟೇಷನ್ ಆಕ್ಟ್ ನ ಅವರು ಮುರಿತಾ ಇದಾರೆ, ಅಗೇನ್ಸ್ಟ್ ಲಾ ಅದು. ಆ ತರ ಯಾರು ಮಾಡಂಗಿಲ್ಲ. ಉತ್ತರ ಕರ್ನಾಟಕದಲ್ಲಿ ಹೆಂಗಿತ್ತು? ಉತ್ತರ ಕರ್ನಾಟಕ ಹೋಗ್ತಾ ಹೋಗ್ತಾ ಅಲ್ಲಿ ಜನಗಳು ಹೇಗಂದ್ರೆ ಪೊಲಿಟಿಕ್ಸ್ ಇಂದ ಜಾಸ್ತಿ ಇನ್ವಾಲ್ವ್ ಆಗಿಲ್ಲ ಅಲ್ಲಿ. ಹೇಗೆ ಡಿಸ್ಕನೆಕ್ಟ್ ತುಂಬಾನೇ ಇದೆ. ಅವ್ರದ್ದು ಕೆಲ್ಸ ಆಯ್ತು, ಅವ್ರದ್ದು ಹೊಲ ಆಯ್ತು, ಗದ್ದೆ ಆಯ್ತು, ಕೆಲ್ಸ ಆಯ್ತು, ಮುಗಿಯಿತು ಅಷ್ಟೇ. ಅವ್ರ ಮೇನ್ ಕ್ವೆಶನ್ ಕೇಳೋದಂದ್ರೆ ಅಟ್ ಲೀಸ್ಟ್ ದೇ ಆರ್ ನಾಟ್ ಅಲೈನ್ ಟು ದೀಸ್ ಪಾರ್ಟೀಸ್. ಅವ್ರು ಎಕ್ಸೆಪ್ಟ್ ಮಾಡಕ್ ರೆಡಿ ಇದಾರೆ ಅಂದ್ರೆ ಈ ಇರೋ ಪೊಲಿಟಿಕಲ್ ಸಿಸ್ಟಮ್ ಅಲ್ಲಿ ಯಾರು ಕ್ಲೀನ್ ಪೊಲಿಟಿಕ್ಸ್ ಮಾಡಲ್ಲ ಅಂತ ಅವ್ರು ಒಪ್ಕೊಳಕ್ ರೆಡಿ ಇದ್ದಾರೆ ಅಟ್ ಲೀಸ್ಟ್ ಆಫ್ ಪೀಪಲ್. ಬಟ್ ದೆನ್ ದೇ ಆರ್ ಆಸ್ಕಿಂಗ್ ದಿಸ್ ಸೇಮ್ ವೆರಿ ಕ್ವೆಶನ್ ದಟ್ ಕ್ಲೀನ್ ಪಾಲಿಟಿಕ್ಸ್ ಮಾಡೋರು ಯಾರಿದಾರೆ ಅವ್ರ ಬಗ್ಗೆ ಹೇಳಿ, ಈ ಸರ್ತಿ ಅವ್ರಿಗೆ ಹೋಗಿ ಓಟ್ ಕೊಡ್ತೀವಿ ಅಂತ. ಬಯಾಸ್ ಕಾಣಿಸ್ಲಿಲ್ವಾ? ಯಾಕೆಂದ್ರೆ ಅದು ಮರಾಠ ಬೆಲ್ಟ್ ಇದೆ ಅಲ್ಲಿ, ಬೇರೆ ಬೇರೆ ರೀಜನ್ ಇದೆ, ಯಾಕೆಂದ್ರೆ ಅಲ್ಲಿ ಬಾರ್ಡರ್ ಹತ್ರ ಇರೋದ್ರಿಂದ
ಬೇರೆ ಬೇರೆ ಫ್ಯಾಕ್ಟರ್ಸ್ ಇಂದ ವೋಟ್ ಕೇಳ್ಬೋದು. ಇವಾಗ ನೀವು ನೋಡ್ಬೋದು ಸಿದ್ದರಾಮಯ್ಯನವರು ಮೊನ್ನೆ ನನ್ ಮರಾಠಿ ಬರಲ್ಲ ನನ್ಗೆ ಕ್ಷಮಿಸಿ, ಯಾಕೆಂದ್ರೆ ದೊಡ್ಡ ನನ್ ಕನ್ನಡ ಪಂಟ್ರ ತರ ಪೋಸ್ ಕೊಡ್ತಾರೆ ಸಿದ್ದರಾಮಯ್ಯನವರು. ಅಲ್ಲಿಗೆ ಹೋಗಿದ ತಕ್ಷಣ ಏ ನನ್ಗೆ ಮರಾಠಿ ಬರಲ್ಲ ಕ್ಷಮಿಸಿ ಅಂತ ಇದೆಲ್ಲ ಡೌಗಳು ಮಾಡ್ತಾರೆ. ಆಮೇಲೆ ಇಲ್ಲಿ ನೋಡಿದ್ರೆ ಕನ್ನಡ ಕನ್ನಡ ಅಂತ ಡೌ ಕಚ್ತಾರೆ. ಆಮೇಲೆ ಹೇಳ್ತಾರೆ ನಾವು ಹಂಗ್ ಬಿಡಲ್ಲ, ನಾವು ನಮ್ ಬಾರ್ಡರ್ ಹಂಗೆ ಅಂತ. ಎರಡ್ ಕಡೆನು ಅವ್ರಿಗೆ ಹೆಂಗ್ ಓಟ್ ಬೇಕೋ ಹಂಗ್ ಮಾತಾಡ್ತಾರೆ. ಯಾಕಂದ್ರೆ ಪಾಲಿಟಿಕ್ಸ್ ಎಂಟರ್ ಆದ್ಮೇಲೆ ಅವ್ರು ಸೀಸನ್ಡ್ ಆಗೋಗಿರ್ತಾರೆ, ನನಗೆ ಹೆಂಗ್ ಓಟ್ ಬರುತ್ತೆ ನಾನು ಹಂಗ್ ಬೇಕಾದ್ರೆ ಮಾತಾಡ್ತೀನಿ ಅಂತ. ಇದೆಲ್ಲ ಪಾಪ್ಯುಲರಿಸ್ಟಿಕ್ ಐಡಿಯಾಸ್ ಇದು. ಈಗ ನಾವು ಮಾಡ್ಬೋದು, ನಾವು ಮಾಡಿ ನಾವು ಹಿಂಗೆ ಇದೇ ತರ ಮಾಡೋ, ಒಂದ್ ಏನು ಡಿಫ್ರೆನ್ಸ್ ಇರಲ್ಲ ಯೂತ್ ಗೆ ಮತ್ತೆ ಇವ್ರ ವಯಸ್ಸಾಗಿ ಮತ್ತೆ ಬರೀ ಪಾಲಿಟಿಕ್ಸ್ ಮಾಡೋರಿಗೆ ನಮ್ಗೇನು ಡಿಫ್ರೆನ್ಸ್ ಇರಲ್ಲ. ನಾವು ಬರೀ ಹಿಂಗೇನೆ ಇದೊಂಥರ ಬಕೆಟ್ ಪಾಲಿಟಿಕ್ಸ್ ಇದು. ನಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಹೋಗಿ ಎಲ್ಲರಿಗೂ ಹೋಗಿ ಬಕೆಟ್ ಹಿಡಿಯೋದು. ಓಯ್ ನೀವ್ ಹಿಂಗೆ ಸೂಪರ್, ನೀನು ಯಾವ್ದೋ ಒಂದ್ ರಿಲಿಜನ್ ಹೋದ್ರೆ ರಿಲಿಜನ್ ಸೆಕ್ಯು ಹೇಳೋದ್ ಮಾತ್ರ ಸೆಕ್ಯುಲರ್ ಅಂತ, ಮಾಡೋದೆಲ್ಲ ಹಲ್ಕಾ ಕೆಲ್ಸಾನೆ, ಯಾರು ಸೆಕ್ಯುಲರ್ ಅಲ್ಲ. ಸೊ ಇವಾಗ ಬೆಳ್ಳಾರಿ ಈ ಕಡೆ ರೀಜನ್ ಗದಗ್ ಇವೆಲ್ಲ ಪ್ಲೇಸಸ್ ಅಂದ್ರೆ ಒನ್ ಆಫ್ ದಿ ಹಾರ್ಡೆಸ್ಟ್ ಪ್ಲೇಸ್ ಟು ಸೈಕಲ್ ವಾಸ್ ದಿಸ್ ಪರ್ಟಿಕ್ಯುಲರ್ ರೀಜನ್. ಇಲ್ಲಿ ನಂಗೆ ಆಲ್ಮೋಸ್ಟ್ ಒಂದ್ ಕಂಪ್ಲೀಟ್ ದಿನ ನಾನು ಬೆಳಿಗ್ಗೆ ಮಾತ್ರ ತಿಂಡಿ ಮಾಡಿ ಹೊರಟಿರೋದು, ತಿಂದಿರೋದು ರಾತ್ರಿನೇ ನಾನು. ಸೊ ಮೀನ್ಸ್ ಅಲ್ಲಿ ಏನು ಏನಂದ್ರೆ ಏನು ಸಿಕ್ಕಿಲ್ಲ ನಂಗೆ ತಿನ್ನಕ್ಕೆ. ಪುಣ್ಯಕ್ಕೆ ಬಾಳೆಹಣ್ಣು ಬಿಸ್ಕೆಟ್ ತಕೊಂಡ್ ಹೋಗಿದ್ದೆ, ಅದ್ ತಿನ್ಕೊಂಡು ಹುಡ್ಕೊ ಬಂದೆ. ಸೊ ಅಷ್ಟು ಕಂಪ್ಲೀಟ್ ಏನಂದ್ರೆ ಏನು ಸಿಕ್ಕಲ್ಲ ಅಲ್ಲಿ. ಅಲ್ಲಿದ್ ಏನ್ ಅಂದ್ರೆ ಜನಗಳು ಅಗ್ರಿಕಲ್ಚರ್ ಮಾಡಿ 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 ಏನೋ ಔಟ್ಪುಟ್ ಬರದೆ ಎವ್ರಿ ಒನ್ ಆರ್ ಶಿಫ್ಟಿಂಗ್ ಫ್ರಮ್ ದಿಸ್ ಪ್ಲೇಸ್ ಟು ಪುಣೆ ಬ್ಯಾಂಗ್ಳೂರ್, ಆತರ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಈ ತರ ಆಗಿ ಶಿಫ್ಟ್ ಆಗ್ತಿದ್ದಾರೆ. ಸೊ ಇವರು ವಿಲೇಜ್ ಕಡೆ ಕರೆಕ್ಟ್ ಆಗಿ ಪ್ರಾಜೆಕ್ಟ್ಸ್ ಇಂಪ್ಲಿಮೆಂಟ್ ಮಾಡದೆ, ಕರೆಕ್ಟ್ ಆಗಿ ಸಪೋರ್ಟ್ ಕೊಡದೆ ಫಾರ್ಮರ್ಸ್ಗೆ, ಒಂದು ಅವರು ಅಗ್ರಿಕಲ್ಚರ್ ಮಾಡೋದ್ ನಿಲ್ಸ್ತಿದ್ದಾರೆ, ಅಗೇನ್ ದೇ ಆರ್ ಕಮಿಂಗ್ ಟು ದೀಸ್ ಪ್ಲೇಸಸ್ ಅಂಡ್ ನಾವು ಪಾಪ್ಯುಲೇಷನ್ ಜಾಸ್ತಿ ಆಗುತ್ತೆ ಸಿಟೀಸ್ ಅಲ್ಲಿ, ಇದು ಅದು ಆಳು ಮೂಳು ಕಸ ಕಡ್ಡಿ ಅಂತ ಹೇಳ್ತಾ ಇರ್. ಬಟ್ ದೆನ್ ಇಫ್ ಯು ಕ್ಯಾನ್ ಪ್ರೊವೈಡ್ ದಮ್ ಪ್ರಾಪರ್ ಇನ್ಫ್ರಾಸ್ಟ್ರಕ್ಚರ್ ಇನ್ ದೇರ್ ಓನ್ ಪ್ಲೇಸಸ್, ವೈ ವುಡ್ ದೇ ಆಪ್ಟ್ ಟು ಕಮ್ ಟು ದೀಸ್ ಸಿಟೀಸ್ ಅಂತ. ಅದೊಂದು ಮೇನ್ ಮೇಜರ್ ಇಶ್ಯೂಸ್ ಇತ್ತು ಅಲ್ಲಿ. ಶುಗರ್ ಕೇನ್ ಇಂಡಸ್ಟ್ರಿ ಇದು ತುಂಬಾ, ಇವಾಗ ಇಂಡಸ್ಟ್ರಿ ಯಾವ್ದೇ ತಗೊಳ್ಳಿ ಶುಗರ್ ಕೇನ್, ದೀಸ್ ಆರ್ ಓನ್ಡ್ ಬೈ ಬಿಗ್ ವಿಗ್ಸ್ ಲೈಕ್ MLA ಆತರ ಜನಗಳೇ ಓನ್ ಮಾಡ್ತಾರೆ. ಅಲ್ಲಿದೊಂದು ವೆರಿ ಬಿಗ್ ಶುಗರ್ ಕೇನ್ ಫ್ಯಾಕ್ಟ್ರಿ, ಅದು ಆಲ್ಮೋಸ್ಟ್ 2-3 ಇಯರ್ಸ್ ಇಂದ ಬಂದಾಗಿದೆ. ಅದನ್ನ ರೀಸ್ಟಾರ್ಟ್ ಮಾಡಕ್ಕೆ ತುಂಬಾನೇ ಪ್ರೊಟೆಸ್ಟ್ ಎಲ್ಲ ನಡೆಸಿದ್ರು ಗವರ್ಮೆಂಟ್ ಇಂದ ಫಂಡ್ಸ್ ಎಲ್ಲ ಬೇಕು ಅಂತ. ಬಟ್ ದೆನ್ ಅದನ್ನ ಆಕ್ಚುಲಿ ನಾನು ಅಲ್ಲಿ ಲೋಕಲೈಟ್ಸ್ ಜೊತೆ ಕೇಳುವಾಗ ಅಲ್ಲಿ ಹೇಗಂದ್ರೆ ನೀವು 100 ಜನ ಬೇಕು, ಒಂದು 100 ಎಕ್ಸಾಂಪಲ್ 100 ಜನ ಬೇಕು ಅಂತ ಹೇಳಿದ್ರೆ 200-250 ಜನನ್ನ ಸುಮ್ನೆ ಎಂಪ್ಲಾಯ್ ಮಾಡ್ಬಿಡೋದು, 250 ಜನಕ್ಕೂ ಪಗಾರ್ ಕೊಟ್ಬಿಡೋದು ಕಂಪ್ಲೀಟ್ ಆಗಿ. ಸೊ ಏನಾಗ್ತಿದೆ, ನೀವು ಪ್ರೊಡ್ಯೂಸ್ ಮಾಡೋದು, ನೀವು ಇದ್ ಪೇಮೆಂಟ್ ಕೊಡೋದಲ್ಲೇ ಕಂಪ್ಲೀಟ್ ಆಗಿ ಹೋಗ್ತಾ ಇರತ್ತೆ. ಸೊ ಇದರಿಂದ ನಿಮ್ಗೆ 100 ಜನದ ಆಗೋ ಕೆಲಸ 250 ಜನಕ್ಕೂ ಕೊಡ್ತಾ ಇದೀರಾ. ಸೊ ಇದು ಇವೆಂಚುಲಿ ಪ್ರೊಡ್ಯೂಸ್ ಆಗ್ತಿರೋದೆಲ್ಲ ಇದಕ್ಕೆ ಹೋಗ್ತಾ ಹೋಗ್ತಾ ಇದು ಲಾಸ್ ಆಯ್ತು, ಮುಚ್ಚೋಯ್ತು. ಸೊ ಆಲ್ಮೋಸ್ಟ್ 300-400 ಜನ ಅಲ್ಲಿ ವರ್ಕ್ ಮಾಡೋರು ಒಬ್ರಿಗೂ ಕೆಲಸ ಇರಲಿಲ್ಲ. ಎಲ್ಲ ಅವ್ರ ಲ್ಯಾಂಡ್, ಅವ್ರದ್ದು ಒಡಿಯುಗಲ್ ಗೋಲ್ಡ್ ಇದೆಲ್ಲ ಮಾರ್ಬಿಟ್ಟು ಆ ಬಂದಿದ್ದ ಹಣದಲ್ಲಿ ಪುಣೆಗೆ ಶಿಫ್ಟ್ ಆಗಿದ್ದಾರೆ. ಬಿಜಾಪುರ್, ಹುಮ್ನಾಬಾದ್, ಬೀದರ್ ಕಡೆ ಅಲ್ಲೆಲ್ಲ ಜೆನ್ಯೂನ್ ಆಗಿ ಪ್ರಾಬ್ಲಮ್ ಇದೆ, ಇದ್ರದ್ದು ಯಾವ್ದ್ರದ್ದು ನೀರದ್ ಪ್ರಾಬ್ಲಮ್ ಇದೆ. ಬಟ್ ದೆನ್ ಅಲ್ಲೂ ಹೇಗಂದ್ರೆ ಎಲ್ಲ ಅವರು ಅವ್ರಿಗೆ ಬೇಕಂತೆ ಮಾಡ್ಕೊಂಡಿದ್ದಾರೆ. ಮೇನ್ ಆಗಿ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳದಲ್ಲ, ಅವ್ರು ಅಷ್ಟೊಂದು ಕನ್ಸರ್ನ್ಡೇ ಇಲ್ಲ ಪಾಲಿಟಿಕ್ಸ್ ಹೆಂಗ್ ಇರುತ್ತೆ ಏನಿದೆ ಅಂತ, ಅವ್ರ ಪಾಡಿಗೆ ಮಾಡ್ಕೊಂಡಿದ್ದಾರೆ ಅಂತ. ಅಲ್ಲಿ ಮೇನ್ ಆಗಿ ಹೈಲೈಟ್ ಆಗಿರೋದು ಇದು, ಲಾಸ್ಟ್ 3-4 ಇಯರ್ಸ್ ಬ್ಯಾಕ್ ಏನೋ ಈ ವಾಟರ್ ಇನ್ಲ್ಯಾಂಡ್ ಸಿಸ್ಟಮ್ ಅಂತ ಒಂದು ಪ್ರಾಜೆಕ್ಟ್ ಏನೋ ಬಂದಿತ್ತು. ಸೊ ಇದರಲ್ಲಿ ಲೇಕ್ಸ್ ಗಳನ್ನ ಫಾರ್ಮ್ ಮಾಡಿ ಡೆವಲಪ್ ಮಾಡಕ್ಕೆ ಅಂತ ಫಂಡಿಂಗ್ ಸಿಕ್ತು, ಈ ರೈನ್ ವಾಟರ್ ಹಾರ್ವೆಸ್ಟ್ ಆಗಿ ಅವರೇ ಯುಟಿಲೈಸ್ ಮಾಡಬಹುದು ಅಂತ. ಅದ್ರದ್ದು ಆಕ್ಚುಲಿ ವಿಡಿಯೋನು ಇದೆ, ಅದರಲ್ಲಿ ತುಂಬಾ ಜನ ಹೇಳಿರೋದು ಎಷ್ಟೊಂದ್ ಕಾಸು ತಿನ್ಕೋಬಿಟ್ಟಿದ್ದಾರೆ ಅಂತ. ಸಬ್ಸಿಡಿಗೆ ಅಂತ ಬಂದಿರೋದು ಎಷ್ಟೋ ಅಮೌಂಟ್ ಹಂಗೆ ಕಂಪ್ಲೀಟ್ ಆಗಿ ವ್ಯಾನಿಶ್ ಆಗೋಗಿದೆ, ಜನಗಳಿಗೆ ತಲುಪಲೇ ಇಲ್ಲ ಅಂತ. ಅಕೌಂಟಿಂಗ್ ಇಲ್ಲ ಸರಿಯಾಗಿ ದುಡ್ಡಿಗೆ, ಅಟ್ ಲೀಸ್ಟ್ ಆ ನೀರದ ಅಟ್ ಲೀಸ್ಟ್ ಸರಿಯಾಗಿ ಮಾಡ್ತಾರ ಅದು ಇಲ್ಲ, ಅದ್ರಲ್ಲೂ ತಿಂದಾಕಿದ್ದಾರೆ ಅಂತ. ಯೂಶಲಿ ಅಲ್ಲಿ ಜನ ಅಷ್ಟೊಂದು ಕೇಳಲ್ಲ, ಆದ್ರೂ ಇಂತ ಒಂದು ಪ್ರಾಜೆಕ್ಟ್ ಅಟ್ ಲೀಸ್ಟ್ ಸಕ್ಸಸ್ಫುಲ್ ಆಗ್ತಿದ್ರೆ ಒಳ್ಳೇದಿರ್ತಿತ್ತು ಅಂತ ಅವ್ರು ಹೇಳ್ತಿದ್ದು. ಅಂಡ್ ಮತ್ತೆ ಅಲ್ಲಿ ಹೇಗಂದ್ರೆ ಕೇಳೋರು ಹೇಳೋರು ಯಾರು ಇಲ್ಲ ಅಂತ ಹೇಳಿದೆ. ಇವಾಗ ರೈಟ್ ಫ್ರಮ್ ಪರ್ಚೇಸಿಂಗ್ ಸೀಡ್ಸ್ ಹಾಕ್ತಾರಲ್ಲ ಅಗ್ರಿಕಲ್ಚರ್ಗೆ,
ಇದು ಲೋ ಕ್ವಾಲಿಟಿ ಕೊಟ್ಬಿಡ್ತಾರೆ. ಸೊ ಎಟ್ ದಿ ಎಂಡ್ ಆಫ್ 3 to 4 months ಎಲ್ಲಾ ಮಾಡಿ ಎಲ್ಲಾ ಗ್ರೋ ಆದ್ಮೇಲೆನು ನಿಮ್ಗೆ ಔಟ್ಪುಟ್ ಏನ್ ಕ್ವಾಲಿಟಿ ನೀವು ಎಕ್ಸ್ಪೆಕ್ಟ್ ಮಾಡ್ತಿರ್ತೀರ ಅದ್ ಬರೋದೇ ಇಲ್ಲ. ಸೊ ಅದನ್ ಮಾರ್ಕೆಟ್ ಅಲ್ಲಿ ಎಕ್ಸೆಪ್ಟ್ ಮಾಡಲ್ಲ. ಸೊ ಇವರು 3 to 4 months ಹಾಕಿದ್ದು ಎಫರ್ಟ್ ವೇಸ್ಟ್. ನೆಕ್ಸ್ಟ್ ಅವರು ಯಾವ ಬೆಳೆ ಬೆಳೆ ಹಾಕ್ಬೇಕು ಅದು ಗೊತ್ತಾಗಲ್ಲ ಅವ್ರಿಗೆ. ಸೊ ಕಂಪ್ಲೀಟ್ ಲಾಸ್ ಅಲ್ಲಿ ಹೋಗ್ತಾರೆ ಫಾರ್ಮರ್ಸ್. ಓಕೆ, ಅಲ್ಲಿಂದ ನೀವು ಸೌತ್ ಟುವರ್ಡ್ ಸೌತ್ ಬರಕ್ ಸ್ಟಾರ್ಟ್ ಮಾಡಿದ್ರ ಬೈಕ್ ಮಾಡಕ್ಕೆ ಬೀದರ್ ಇಂದ? ಇದು ಇಷ್ಟು ಆಲ್ಮೋಸ್ಟ್ ಇದೆಲ್ಲ ಕಂಪ್ಲೀಟ್. ಗದಗ್, ಬಳ್ಳಾರಿ ಇವೆಲ್ಲ ಆಲ್ಮೋಸ್ಟ್ ಹಿಂಗೆ ಇತ್ತು. ಬಳ್ಳಾರಿಲಿ ಇನ್ನು ಆಮೇಲೆ ನೆಕ್ಸ್ಟ್ ಎಲ್ಲಿ, ಯಾವ ಯಾವ ಜಿಲ್ಲೆಗೆ ಬಂದ್ರಿ? ನೆಕ್ಸ್ಟ್ ಈ ಕೆಳಗಡೆ ಚಿಕ್ಕಮಂಗ್ಳೂರು, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಈ ಏರಿಯಾಸು. ಇಲ್ಲಿ ಅಂದ್ರೆ ಮೇಜರ್ ಪ್ರಾಬ್ಲಮ್ ಅಂತ ಏನಿರ್ಲಿಲ್ಲ. ಯಾಕಂದ್ರೆ ತುಮಕೂರು, ದಾವಣಗೆರೆ ಇಲ್ಲಿ ಬಂದ್ರು ಆಲ್ಮೋಸ್ಟ್ ನೀರಿನ ಪ್ರಾಬ್ಲಮ್ ಅವರು ಹೇಳಿರೋದು. ಫಾರ್ಮರ್ಸ್ ಕುಡಿಯೋ ನೀರಕ್ಕೆ ಏನು ಪ್ರಾಬ್ಲಮ್ ಆಗ್ತಿಲ್ಲ, ಆದ್ರೆ ಬಟ್ ದೆನ್ ಅಗ್ರಿಕಲ್ಚರ್ಗೆ ನೀರೇ ಇಲ್ಲ ಅಂತ. ಮುಂಚೆ ಅಟ್ಲೀಸ್ಟ್ 50 feet 100 feet ಡಿಗ್ ಮಾಡುವಾಗ ನೀರ್ ಸಿಕ್ತಿತ್ತು. ಇವಾಗ 1000 1100 feet ಡಿಗ್ ಮಾಡಿದ್ರು ನೀರ್ ಸಿಕ್ತಿಲ್ಲ ಅವ್ರಿಗೆ. ಸೊ ಅದು ಮೇಜರ್ ಪ್ರಾಬ್ಲಮ್ ಅಲ್ಲಿ. ಮತ್ತೆ ಬರೋ ಕೃಷ್ಣ ರಿವರ್ನ ಅವರು ಡೈವರ್ಟ್ ಮಾಡಿ ಕ್ಯಾನಲ್ಸ್ ತರ್ತೀವಿ ವಿಲೇಜಸ್ ಗೆ ಅಂತ ಪ್ರಾಜೆಕ್ಟ್ಸ್ ತುಂಬಾ ಮುಂಚೆನೆ ಆಕ್ಚುಲಿ ಲಾಸ್ಟ್ ಎಲೆಕ್ಷನ್ ಮ್ಯಾನಿಫೆಸ್ಟೋ ಅಲ್ಲಿ ಕೊಟ್ಟಿದ್ರಂತೆ. ಬಟ್ ದೆನ್ ದೇ ಹ್ಯಾವಂಟ್ ಡನ್ ಇಟ್ ಇಲ್. ಅವ್ರ ಮೇಜರ್ ಕ್ರಾಪ್ಸ್ ಏನಿದೆ ಈ ರಾಗಿ ಇದೆಲ್ಲ ಬೆಳೆಸೋದೇ ನಿಲ್ಸ್ಬಿಟ್ಟಿದ್ದಾರೆ ಅವರು. ಆ ಏರಿಯಾಸ್ ಅಲ್ಲಿ ಅದಿತ್ತು. ನೆಕ್ಸ್ಟ್ ಚಿಕ್ಕಮಂಗ್ಳೂರಲ್ಲಿ ಆಸ್ ಯೂಶುವಲ್ ಕಂಪ್ಲೀಟ್ ಆಗಿ ಕಮ್ಯುನಲ್ ಟೆನ್ಷನ್. ಆಕ್ಚುಲಿ ಒಬ್ಬರನ್ನ ತಾಯಿ ಇದ್ಲು, ಅವರ ಗಂಡನ್ ಸಾಯಿಸಿ ಅವ್ರ ಮಕ್ಕಳನ್ನ ಇನ್ಕೇ ಮಾಡಬಾರ್ದು ಆ ತರ ಲೆವೆಲ್ ಅಲ್ಲಿ ಮಾಡಾಕ್ಬಿಟ್ಟಿದ್ದಾರೆ. ಅಂಡ್ ದೇ ಹ್ಯಾಡ್ ಲಿಂಕ್ಸ್ ಟು ದಿಸ್ ಓವರ್ ದೇರ್. ಮತ್ತೆ ಅವನ ಮೇಲೆ ಇಷ್ಟು ಕೇಸಸ್ ಇದೆ, ಅವ್ನು ಎಲ್ಲಿದ್ದಾನೆ ಅದು ಗೊತ್ತು. ದಿ ಪರ್ಸನ್ ಹೂ ಹಸ್ ಮೇಡ್ ದಿಸ್, ಅವನ್ ದೊಡ್ಡ ರೌಡಿ ಶೆಟ್ಟರ್. ಅಂಡ್ ಅವ್ನ್ ಗೊತ್ತಿದೆ ಎಲ್ಲಿದೆ, ಆದ್ರೆ ಸ್ಟಿಲ್ ದೀಸ್ ಪೀಪಲ್ ಪೊಲೀಸ್ ಪೀಪಲ್ ಆರ್ ನಾಟ್ ಟೇಕಿಂಗ್ ಆಕ್ಷನ್ ಆನ್. ಸೊ ಅದ್ರದ್ದು ಪೊಲೀಸ್ ಆಲ್ಮೋಸ್ಟ್ ಇವಾಗ ಹಾನೆಸ್ಟ್ ಇರೋರ್ನ ಟ್ರಾನ್ಸ್ಫರ್ ಮಾಡ್ತಾರೆ. ನಾನು ಯೂಶಲಿ ಅವ್ರನ್ನ DSP ಗಣಪತಿ ಅವ್ರದ್ದು ಕೇಸ್ ತಕೊಂಡೋಗಿದೆ ನೋಡಿ. ಸೊ ಆತರ ಇಶ್ಯೂಸ್. ಮತ್ತೆ ಕರ್ನಾಟಕ ಪೊಲೀಸ್ ಅಲ್ಲಿ 36% ಸೆಕೆಂಡ್ ಮೋಸ್ಟ್ ಕಂಟ್ರಿಲಿ ವೇಕೆನ್ಸೀಸ್ ಇರೋದು. ಅಂದ್ರೆ ಮ್ಯಾನ್ ಪವರ್ ಇಲ್ಲ ಕರ್ನಾಟಕ ಪೊಲೀಸ್ ಅಲ್ಲಿ. ಮತ್ತೆ ಇಂಡಿಯಾದು ಪೊಲೀಸ್ ಟು ಸಿಟಿಜನ್ ರೇಷಿಯೋ ಲೋವೆಸ್ಟ್ ಇನ್ ದಿ ವರ್ಲ್ಡ್. ಓಕೆ, ಸೊ ಆತರ ಎಲ್ಲ ಇಶ್ಯೂಸ್ ಇದೆ ವೆನ್ ಇಟ್ ಕಮ್ಸ್ ಟು ಲಾ ಅಂಡ್ ಆರ್ಡರ್ ಸಿಚುವೇಶನ್ಸ್. ಅದಕ್ಕೆ ದೊಡ್ಡ ಯಾವ್ದೇ ರಯೋಟಿಂಗ್ ಆದ್ರೆ ಒಂದು ಅವ್ರ ಹತ್ರ ಮ್ಯಾನ್ ಪವರ್ ಇರಲ್ಲ, ಎರಡನೇದು ಆಸ್ ಯೂಶುವಲ್ ಪಾಲಿಟಿಕ್ಸ್ ಪ್ರೆಷರ್ಸ್ ಇರುತ್ತೆ, ಅವರು ಮಾಡಲ್ಲ, ನಡೆಯಕ್ ಬಿಡು ನಡೆಯಕ್ ಬಿಡಿ ಅಂತ ಬಿಟ್ಬಿಡ್ತಾರೆ ಅಷ್ಟೇ. ಸೊ ನೆಕ್ಸ್ಟ್ ಅದೇ ತುಮಕೂರು ಅದಲ್ಲೆಲ್ಲ ಆತರ ಪ್ರಾಬ್ಲಮ್ಸ್ ಇದೆ. ಆಕ್ಚುಲಿ ದಾವಣಗೆರೆ ಆಕ್ಚುಲಿ ತುಂಬಾನೇ ಇಂಪ್ರೂವ್ ಆಗ್ಬೇಕಾಗಿತ್ತು, ಬಟ್ ದೆನ್ ಅಗೇನ್ ಫೇಲ್ ಆಯ್ತು. ಆಕ್ಚುಲಿ ಮೇಜರ್ ಆಗಿ ಬ್ಯಾಂಗ್ಳೂರ್ನೇ ಮೇಲೆ ಮೇಲೆ ಎತ್ತಾ ಇರ್ತಾರೆ. ಬಟ್ ದೆನ್ ಇಫ್ ಯು ಸಿ ಈ ದಾವಣಗೆರೆ ಇರ್ಲಿ ಅಥವಾ ಗುಲ್ಬರ್ಗ ಇರ್ಲಿ ಬೆಳಗಾಂ ಇರ್ಲಿ, ಬೆಳಗಾಂ ಆಕ್ಚುಲಿ ಏಷ್ಯಾದಲ್ಲಿ ಈ ಹೈಡ್ರಾಲಿಕ್ಸ್ ಅಲ್ಲಿ ಎತ್ತಿದ ಕೈ ಇತ್ತು ಮುಂಚೆ, ಅರೆ ಇವಾಗ ಹೆಸರೇ ಇಲ್ಲ ಅದಕ್ಕೆ. ಬ್ಯಾಂಗ್ಳೂರ್ ಪೋರ್ಟ್ ಇರ್ಲಿ ಈ ತರ ಪ್ಲೇಸಸ್ ನ ನಾವು ಅಟ್ಲೀಸ್ಟ್ ಗ್ರೋತ್ ಇಂಜಿನ್ಸ್ ಅಂತ ತಕೊಂಡ್ರೆ ಅದು ಎಕನಾಮಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಕರ್ನಾಟಕದ್ದು. ಎಲ್ಲಾ ಎಕನಾಮಿನ ತಗೊಬಂದ್ ನಾವು ಬೆಂಗಳೂರಲ್ಲೇ ಡಂಪ್ ಮಾಡ್ತಿದೀವಿ, ಅದ್ರ ಬದಲು ನಾವು ಇದನ್ನ ಸ್ವಲ್ಪ ಡಿಸ್ಟ್ರಿಬ್ಯೂಟ್ ಮಾಡಿ ಬೇರೆ ಬೇರೆ ಕಡೆ ಡಿಸ್ಟ್ರಿಬ್ಯೂಟ್ ಆಗಿ ಮಾಡಿದ್ರೆ ಗುಲ್ಬರ್ಗ್ ಅಲ್ಲಿ ಓದಿರೋ ಇಂಜಿನಿಯರಿಂಗ್ ಸ್ಟೂಡೆಂಟ್ ಬಂದು ಬೆಂಗಳೂರಲ್ಲಿ ಕೆಲಸ ಮಾಡೋದ್ ಬೇಡ ಬೇಕಾಗಿಲ್ಲ, ಅಲ್ಲೇ ನೌಕರಿ ಸಿಕ್ಕಿದ್ರೆ ಹಿಲ್ ಬಿ ಹ್ಯಾಪಿ ಓವರ್ ದರ್ ಇಟ್ ಸೆಲ್ಫ್. ಪಾಪ್ಯುಲೇಷನ್ ನಮ್ದು ರೆಗ್ಯುಲೇಟ್ ಆಗಿರುತ್ತೆ. ಬೆಂಗಳೂರದು ಕಥೆಗಳಲ್ಲಿ ಹೇಳ್ಬೇಕಂದ್ರೆ ಇನ್ನೊಂದ್ ವಿಡಿಯೋನೇ ಆಗುತ್ತೆ. ಇಷ್ಟೆಲ್ಲ ಕರ್ನಾಟಕದ್ದು ಕಂಪ್ಲೀಟ್ ಪ್ರಾಬ್ಲಮ್ಸ್ ಇದ್ರೆ ನಾವು ಆಕ್ಚುಲಿ ಒಂದೊಂದು ಡಿಸ್ಟ್ರಿಕ್ಟ್ ಒಂದೊಂದು ದಿವಸ ವಿಡಿಯೋ ಮಾಡ್ಬೋದು, ಅಷ್ಟು ಕತೆ ಇದೆ. ಎಕ್ಸಾಕ್ಟ್ಲಿ, ಬೆಂಗಳೂರದ ಕತೆ ಅಂದ್ರೆ ಇಷ್ಟೆಲ್ಲ ಇವಾಗ ಹೇಳದ್ನಲ್ಲ, ಇದನ್ನ ದಿಸ್ ಇಫ್ ಯು ಈಕ್ವೇಟ್ ಇಟ್ ವಿಲ್ ಬಿ ಈಕ್ವಲ್ ಟು ಬೆಂಗಳೂರ್ಸ್ ಪ್ರಾಬ್ಲಮ್. ಅಷ್ಟು ಪ್ರಾಬ್ಲಮ್ ಗಳಿದೆ. ಓಕೆ, ಇವಾಗ ಕೊನೆಯದಾಗಿ ನೀವು 18+ ಏಜ್ ಆಗಿರೋರೆಲ್ಲ ವೋಟ್ ಹಾಕ್ತಾರೆ, ಅವ್ರಿಗೆ ಏನ್ ಹೇಳ್ತೀರಾ? ಯಾಕೆಂದ್ರೆ ಜಾತಿ ಮತ ನೋಡಿ ವೋಟ್ ಹಾಕ್ಬೇಡಿ, 1000 times ಹೇಳಿದ್ರು ಇದೇ ಹೇಳೋದು, ಪಾಲಿಟಿಕ್ಸ್ ಅಲ್ಲಿ ಇನ್ವಾಲ್ವ್ ಆಗಿ ಅಂತ ಹೇಳಿದ್ರೆ ಎಲ್ಲ ಮೂಗ್ ಮುರಿತಾರೆ, ಏ ಅದನ್ನ ಇನ್ವಾಲ್ವ್ ಆಗ್ಬಿಟ್ರೆ ನಂಗೆ ಒಂಥರ ಜನ ಹಿಂಗ್ ನೋಡ್ತಾರೆ ಅಂತ. ಬಟ್ ಅಫ್ ಕೋರ್ಸ್ ಆ ತರ ಇದೆ ಸಿಚುವೇಶನ್ ಆಕ್ಚುಲಿ. ಹಂಗಾಗಿ ತುಂಬಾ ಜನ ಯಾರು ಬರ್ತಾ ಇಲ್ಲ ಪಾಲಿಟಿಕ್ಸ್, ಪಾಲಿಟಿಕ್ಸ್ ಇಲ್ಲದೆ ನೀವು ಬದುಕಕ್ ಆಗದೇ ಇಲ್ಲ, ಎಲ್ಲದ್ರಲ್ಲೂ ಪಾಲಿಟಿಕ್ಸ್ ಇನ್ವಾಲ್ವ್ ಇದೆ.
ನೀವೊಂದು ಟೀ ತಗೊಂತೀರಾ ಅಂದ್ರೆ ಅದರಲ್ಲೂ ಪಾಲಿಟಿಕ್ಸ್ ಇದೆ ಸಂಭವ. ಯಾಕೆಂದ್ರೆ ಯಾಕೆ ಗೌರ್ಮೆಂಟ್ ನೀವು ಒಂದು ಲ್ಯಾಂಡ್ ಅಲ್ಲಿ ಇರ್ಬೇಕಾದ್ರೆ, ಡೆಮಾಕ್ರೆಸಿ ಲ್ಯಾಂಡ್ ಅಲ್ಲಿ ಇರ್ಬೇಕಾದ್ರೆ ಎಲ್ಲದಕ್ಕೂ ಪಾಲಿಟಿಕ್ಸ್ ಇನ್ವಾಲ್ವ್ ಇದೆ. ನೀವು ತುಂಬಾ ಓಪನ್ ಆಗಿ ಮಾತಾಡೋದು ತುಂಬಾನೇ ಡೆವಲಪ್ ಆಗೋದಿದೆ ಆಕ್ಚುಲಿ. ನಮ್ ಜನ ತುಂಬಾ ಹೈಡ್ ಮಾಡ್ಕೊಂತಾರೆ, ಪೊಲಿಟಿಕಲ್ ವ್ಯೂನ ಹೇಳಕ್ ಹೋಗಲ್ಲ, ಏ ಯಾರ ತಪ್ಪು ತಿಳ್ಕೊಂಡ್ಬಿಟ್ರೆ ಏನಪ್ಪ ಆಮೇಲೆ ಹಿಂಗೆ. ಯಾಕೆಂದ್ರೆ ತುಂಬಾ ಒಂಥರ ಡಿಪೆಂಡೆಂಟ್ ಸೊಸೈಟಿ ನಮ್ ಜನ, ಬೇರೆಯವ್ರಿಗೋಸ್ಕರ ಬದುಕ ಜಾಸ್ತಿ. ನೀವೇನ್ ಹೇಳ್ತೀರಾ? ನಂದಂದ್ರೆ ಬೇಸಿಕ್ ತುಂಬಾನೇ ಸಿಂಪಲ್ ಪಾಯಿಂಟ್ ಆಕ್ಚುಲಿ. ಡೈರೆಕ್ಟ್ ಆಗಿ ಇದು ನಾರ್ಮಲ್ ಕರೆಕ್ಟ್ ಆಗಿ ಕೇಳಿಸಿರೋನ್ಗೆ ತಲೆಗೆ ಹೋಗ್ಲೇಬೇಕು. 2020 ಇಂಡಿಯಾ ವಿಲ್ ಬಿ ದಿ ಯಂಗೆಸ್ಟ್ ನೇಷನ್ ವರ್ಲ್ಡ್ ಅಲ್ಲಿ, ವಿಚ್ ಮೀನ್ 65% ಜನ 35 ಏಜ್ ಕಿಂತ ಕಮ್ಮಿ ಇರ್ತಾರೆ. ಸೊ ಇಫ್ ಯು ಸೀ ದಿಸ್, ಇಟ್ಸ್ ಅ ಹ್ಯೂಜ್ ಪೊಟೆನ್ಶಿಯಲ್. ಈ ಪೊಟೆನ್ಶಿಯಲ್ ನಾವು ಇಂಡಿಯಾನ ಇಲ್ಲಿ ಎಲ್ಲಿಗೋ ತಗೊಂಡೋಗಿ ಇರ್ಬೋದು. ಆ ತರ ಪೊಟೆನ್ಶಿಯಲ್ ಇದೆ ಯೂತ್. ಹೆಂಗಿದೆ ಬೇರೆ ಕಡೆ ಎಲ್ಲ ರಿಟೈರ್ಮೆಂಟ್ ಏಜಸ್ ಹೋಗ್ತಾ ಇದೆ. ಬಟ್ ಮೇಜರ್ ನಾವು ಏನ್ ಕೇಳ್ತಿದೀವಿ ಅಂದ್ರೆ, ಈ ಯಂಗ್ ಪಾಪ್ಯುಲೇಷನ್ಗೆ ನಾವು ಎಂತ ಫ್ಯೂಚರ್ ಕ್ರಿಯೇಟ್ ಮಾಡ್ತಿದೀವಿ ಅಂತ ನಿಮ್ ತಲೆಯಲ್ಲಿ ಇರ್ಬೇಕಷ್ಟೇ ಪ್ರಶ್ನೆ. ಇವತ್ತು ನೀವು ಎಲೆಕ್ಟ್ ಮಾಡಿ ಕಳಿಸ್ತಿರೋ ರೆಪ್ರೆಸೆಂಟೇಟಿವ್ ಆರ್ ದೇ ಕೇಪೇಬಲ್ ಇನಫ್, ಆರ್ ದೇ ಫಿಟ್ ಇನಫ್ ಟು ಯು ನೋ ಥಿಂಕ್ ಅಬೌಟ್ ಅವರ್ ಫ್ಯೂಚರ್, ನಮ್ ಫ್ಯೂಚರ್ ಬಗ್ಗೆ ಥಿಂಕ್ ಮಾಡಿ, ಆ ಪರ್ಟಿಕ್ಯುಲರ್ ಇದ್ರ ಬಗ್ಗೆನೆ ಪಾಲಿಸಿ ಫ್ರೇಮ್ ಮಾಡಿ ಅದನ್ನ ಎಕ್ಸಿಕ್ಯೂಟ್ ಮಾಡುವಷ್ಟು ವಿಲ್ಲಿಂಗ್ನೆಸ್ ಇದೆಯಾ ಅಂತ ನೀವು ತಲೆಯಲ್ಲಿ ಇಟ್ಕೊಂಡು ಹೋಗ್ಬೇಕು. 5 ವರ್ಷ 10 ವರ್ಷ 15 ವರ್ಷ ಅಂತ ನೋಡ್ಕೊಂಡು ಹೋದ್ರು ರಿಲಿಜಿಯನ್ ಯಾವಾಗ್ಲೂ ಇದ್ದೇ ಇರುತ್ತೆ. ಬಟ್ ದೆನ್ ಬೇಸಿಕ್ ನೆಸೆಸಿಟೀಸ್ ಲೈಕ್ ಎಜುಕೇಶನ್ ಇರ್ಲಿ, ಹೆಲ್ತ್ ಇರ್ಲಿ, ಫಾರ್ಮರ್ಸ್ ಇಶ್ಯೂಸ್ ಇರ್ಲಿ, ಇಂಥ ಇಶ್ಯೂಸ್ ಮೇಲೆ ನೀವು ಹೋಗಿ ವೋಟ್ ಕೊಡ್ಬೇಕು ಅಂತ ಕೇಳ್ತೀನಿ. 15 ಲ್ಯಾಕ್ಸ್ ನ್ಯೂ ವೋಟರ್ಸ್ ಇದಾರೆ ಈ ಸರ್ತಿ 18+ ಕಿಂತ. ಸೊ ಇಫ್ ಆಲ್ ದಿ 18+ ನ್ಯೂ, ಐ ಮೀನ್ 15 ಲ್ಯಾಕ್ ಪೀಪಲ್ ನ್ಯೂ ವೋಟರ್ಸ್ ಥಿಂಕ್ ಅಬೌಟ್ ದಿಸ್, ಅಂಡ್ ಇಫ್ ದೇ ಹ್ಯಾವ್ ಆಲ್ಟರ್ನೇಟಿವ್ಸ್ ಇನ್ ದೇರ್ ಕಾನ್ಸ್ಟಿಟ್ಯೂನ್ಸೀಸ್, ಐ ರಿಕ್ವೆಸ್ಟಿಂಗ್ ಯು ವಿತ್ ಫೋಲ್ಡೆಡ್ ಹ್ಯಾಂಡ್ಸ್, please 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 go and give your vote for alternative politics. andre alternative politics andre avu jati dharma bagge maatadakke hogala, just education illi, health illi, inta economic front alli maatado janrige vote kodi anta heltini. thanks a lot akhil avre nan jothe maatadidike, I appreciate a lot nim time ge matte neevu maadira kelsakke amazing. nimge innu jaasti appreciation actually sigbeku. ಬಟ್ ಏನು ಮಾಡಕ್ಕಾಗಲ್ಲ, ನಮ್ದು ಟಿ ಆರ್ ಪಿ ಬೇಸ್ ಟೆಲಿವಿಷನ್ಸ್ ಅಲ್ಲಿ ಏನೋ ಎಲ್ಲ ಆಕ್ಚುಲಿ ಒಳ್ಳೆ ಕೆಲಸ ಮಾಡೋರೆಲ್ಲ ವಿಲ್ ಬಿ ವಾಶ್ಡ್ ಅವೇ, ಯಾಕೆಂದ್ರೆ ಟಿ ಆರ್ ಪಿ ಬರಲ್ಲ ಇದೆಲ್ಲ ಮಾಡಿದ್ರೆ. ಬಟ್ ಫ್ಯಾಂಟಾಸ್ಟಿಕ್ ಜಾಬ್, ಐ ವಿಲ್ ಬಿ ಇನ್ ಟಚ್ ವಿತ್ ಯು. ಹಿಂಗೆ ಏನಾದ್ರು ನೆಕ್ಸ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಐ ಆಮ್ ಗೋನ್ ಸಪೋರ್ಟ್ ಯು, ಸೊ ಲೆಟ್ ಮೀ ನೋ. ಶೋರ್ ಶೋರ್ ಶೋರ್. ಮತ್ತೆ ಯುವ ಕಂಪ್ಲೀಟ್ ಟೀಮ್ ಇಂದ ಚಿಂದಿ ಚಿತ್ರನ ಯೂಟ್ಯೂಬ್ ಚಾನೆಲ್ ಮತ್ತೆ ನಿಮ್ಗೆ ತುಂಬಾನೇ ಥ್ಯಾಂಕ್ಸ್. ಯಾಕಂದ್ರೆ ನಾವು ಮಾಡಿರೋದನ್ನ ರೀಚ್ ಆಗೋದು ಯುವ ಚಾನೆಲ್, ಅಂಡ್ ಈ ಚಾನೆಲ್ ಸುಮ್ಮನೆ ಹೀಗೆ ಓವರ್ ನೈಟ್ ಬಂದಿಲ್ಲ. ಯು ಹ್ಯಾವ್ ವರ್ಕ್ ಸೋ ಹಾರ್ಡ್ ಟು ಗೇನ್ ಸೋ ಮಚ್ ಆಫ್ ಆಡಿಯನ್ಸ್ ಆಫ್ ಯುವರ್ಸ್. ಸೊ ವಿ ಅಗೈನ್ ಥ್ಯಾಂಕ್ ಯು ಚಿಂದಿ ಚಿತ್ರನ ಫಾರ್ ಯುವಾದು ಲಿಂಕ್ ಎಲ್ಲ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದೀನಿ. ಒಂದ್ಸತಿ ಅವ್ರ ಫೇಸ್ಬುಕ್ ಪೇಜ್ಗೆಲ್ಲ ನೀವು ವಿಸಿಟ್ ಮಾಡ್ಬೋದು. ನಿಮ್ಗೆ ಏನಾದ್ರು ಕ್ವಶನ್ಸ್ ಇದ್ರೆ ಅವ್ರಿಗೆ ಫೇಸ್ಬುಕ್ ಅಲ್ಲಿ ಕೂಡ ಮೆಸೇಜ್ ಮಾಡಬಹುದು. ಅಥವಾ ನೀವೇನಾದ್ರು ಮೈಸೂರಲ್ಲಿ ಇದ್ರೆ ಅಥವಾ ಜಾಯಿನ್ ಆಗ್ಬೇಕು ಅಂದ್ರೆ ಅದನ್ನು ನೀವು ಬೇಕಾದ್ರೆ ಅವ್ರ ಫೇಸ್ಬುಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿನಿ, ಅವ್ರ ಫೇಸ್ಬುಕ್ ಪೇಜಿಗೆ ವಿಸಿಟ್ ಮಾಡಿ ಕಮ್ಯುನಿಕೇಟ್ ಮಾಡಿ ಅವ್ರ ಜೊತೆ. ನಮಸ್ಕಾರ.